ನಿಡಗುಂದಿ ತಾಲೂಕಿನ ಗೋಳಸಂಗಿ ಗ್ರಾಮದಲ್ಲಿ ನಡೆದ ರೈತ ಮೋರ್ಚಾ ಜಿಲ್ಲಾ ಸಮಾವೇಶ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಎಕೆ ವೆಳುಬಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬಸವನವಾಗಿವಾಡಿ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದ ಅಭಿವೃದ್ಧಿ ಆಗಿರುವಂತಹ ಕಾರ್ಯಗಳು ಈಗಾಗಲೇ ಜನರಿಗೆ ಗೊತ್ತು. ಇವತ್ತು ಕಾಂಗ್ರೆಸ್ ಪಕ್ಷದವರು ಜನರನ್ನು ದುಡ್ಡು ಕೊಟ್ಟು ಕಾರ್ಯಕ್ರಮಕ್ಕೆ ಜನರನ್ನು ಕರೆದುಕೊಂಡು ಬರ್ತಾ ಇದ್ದಾರೆ. ಅಂತಹ ಪರಿಸ್ಥಿತಿ ಕಾಂಗ್ರೆಸ್ಗೆ ಬಂದಿದೆ. ನಮ್ಮದು ಅಂತ ಪರಿಸ್ಥಿತಿ ಇಲ್ಲ. ಸಮಾವೇಶದಲ್ಲಿ ನಮ್ಮದೇ ಆದ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ 2012 ರಲ್ಲಿ ವಿಜಯಪುರ ಜಿಲ್ಲೆಯ ಮುಂದೆ ಬರ ಹೋಗಬೇಕು ಅಂತ ಮುಳುವಾಡ ಏತ ನೀರಾವರಿ ಹಾಗೂ ಚಿಮ್ಮುಲಿಗೆ ಏತ ನೀರಾವರಿಯನ್ನು ಮೂರನೇ ಹಂತವಾಗಿ ನಾನು ಇಲ್ಲಿ ಜಾರಿಗೆಯನ್ನು ತಂದಿದ್ದೆ. ನಮ್ಮ ಮೂರನೇ ಹಂತದ ಕೇಂದ್ರದ ಗ್ಯಾಜೆಟ್ ಮಾಡಿ ಮುಂದಿನ ಒಂದು ದಿನಗಳಲ್ಲಿ ನಮ್ಮ ಸರ್ಕಾರದಿಂದ ಬಂದ ಮೇಲೆ ಇಡೀ ಜಿಲ್ಲೆಗೆ ವಿಶೇಷವಾಗಿ ನೀರಾವರಿ ಭೂಮಿಯನ್ನಾಗಿ ಮಾಡುವ ಒಂದು ಭರವಸೆಯನ್ನು ನೀಡಿದರು. ಸಂದರ್ಭದಲ್ಲಿ ಬಸವನ ಬಾಗಿವಾಡಿ ತಾಲೂಕು ನಿಡಗುಂದಿ ಕೋಲಹಾರ ತಾಲೂಕು ಸೇರಿದಂತೆ ಮನಗುಳಿಯಿಂದಲೂ ಕೂಡ ಜನರು ಆಗಮಿಸಿದರು. ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಕ್ಷದ ಮಾಜಿ ಸಚಿವ ಎಸ್ ಕೆ ಬೆಳ್ಳುಪಿ, ಈರಣ್ಣ ಕಡಾಡಿ, ಸೋಮನಗೌಡ ಪಾಟೀಲ್, ಆರ್ ಎಸ್ ಪಾಟೀಲ್ ಕೊಚವಾಳ್, ಶಂಕರಗೌಡ ಪಾಟೀಲ್ ಸೇರಿದಂತೆ ವಿವಿಧ ರೈತ ಮೋರ್ಚಾದ ಮುಖಂಡರು, ಶಾಸಕರು, ಸಂಸದರು ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ರವಿಕುಮಾರ್ ತುಪ್ಪತ್, ಮಾಹಿತ ನ್ಯೂಸ್, ಕೋಲಾರ. ಮಂಡಿ ಕಚೇರಿ ಮುಂದೆ ಒಂದು ವರ್ಷ ನಾಲ್ಕು ತಿಂಗಳು ಧರಣಿ ಕೂತಿದ್ದೆ ನಾವು. ಆಗಿನ ಸರ್ಕಾರ ನಿರ್ಣಯ ಮಾಡಲಿಲ್ಲ ಆ ಬೆಲೆ ನಿಗದಿ ಮಾಡ್ಬೇಕಂತ ಹೇಳಿಕೊಂಡು ಮುಳುಗಡೆ ಜನರಿಗೆ. ಅದು ಕೂಡ ಇವತ್ತು ಮೊನ್ನೆ ನಮ್ಮ ಬೆಳಗಾವಿ ಅಧಿವೇಶನದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರಾಗಿರುತ್ತೆ ಗೋವಿಂದ ಕಾರಜೋಳ ಸಾಹೇಬರವರು ಒಣ ಬೇಸಾಯಕ್ಕೆ 5 ಲಕ್ಷ, ನೀರಾವರಿಗೆ 6 ಲಕ್ಷ ಘೋಷಣೆ ಮಾಡಿದ್ದಾರೆ. ಅದು ಅದಕ್ಕೆ 4 ಪಟ್ಟು ಅಂತ ಹೇಳಿದ್ರೆ 6 ಲಕ್ಷಕ್ಕೆ 29 ಲಕ್ಷ ತನಕ ಸಿಗುತ್ತೆ ಒಂದು ಎಕರೆಗೆ. ಒಣ ಬೇಸಾಯಕ್ಕೆ 5 ಲಕ್ಷ ಅಂತ ಹೇಳಿದ್ರೆ 24 ರಿಂದ 25 ಲಕ್ಷ ತನಕ ಸಿಗುತ್ತೆ. ಅದನ್ನು ಕೂಡ 9 ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರು ಆ ಮುಳುಗಡೆ ಜನರು ಚೆಕ್ಗಳನ್ನು ಅಲ್ರಿ ಬರೀ ಘೋಷಣೆ ಮಾಡಿಲ್ಲ, ಆ ಚೆಕ್ ವಿತರಣೆ ಮಾಡುವಂತಹದ್ದು ಮುಳುಗಡೆ ಜನರಿಗೆ. ನಾಳೆ 9 ತಾರೀಕಿಗೆ ನಂದಿ ಫ್ಯಾಕ್ಟರಿ ಹತ್ರ ಒಂದು ಸಮಾವೇಶ ಮಾಡಿ ಆ ಮುಳುಗಡೆ ಸಂತ್ರಸ್ತರಿಗೆ ಕೂಡ ಚೆಕ್ ಕೊಡುವಂತಹದ್ದು ಹೊಸ ರಿಟರ್ನ್ ಬಗ್ಗೆ ಇದು ಕೂಡ ಆಗತಕ್ಕಂಥದ್ದು. ಒಟ್ಟಾರೆ ಮುಂದಿನ ಮೂರನೇ ಹಂತ ಅಂತಕ್ಕಂಥದ್ದು ಕೇಂದ್ರದ ಗೆಜೆಟ್ ಮಾಡಿ ಮುಂದಿನ ದಿನದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಇಡೀ ಜಿಲ್ಲೆಗೆ ವಿಶೇಷವಾಗಿ ಆ ನೀರಾವರಿ ಒಂದು ಎಲ್ಲಿ ಉಳಿಬಾರ್ದು, ಯಾವ ಭೂಮಿ ಉಳಿಬಾರ್ದು, ಮೂರನೇ ಹಂತ ಪೂರ್ಣ ಮಾಡುವಂಥದ್ದು ಮತ್ತು ನೇಮಿಸಿದ್ರು ಏತನೀರು ಮಂಜೂರು ಮಾಡಿದ್ದಾರೆ ಅದು ಕೂಡ ಇವತ್ತು ಪೂಜೆ ಮಾಡುವಂಥದ್ದು. ಒಟ್ಟಾರೆ ವಿಜಯಪುರ ಜಿಲ್ಲೆ ಬರ ಇಲ್ಲ ಅಂತಕ್ಕಂಥದ್ದು ಮಾಡ್ತಕ್ಕಂಥ ಬಿಜೆಪಿ ಸರ್ಕಾರ ಮಾಡ್ತದೆ. ಅದೇ ಒಂದು ಸಂದೇಶವನ್ನು ವಿಜಯಪುರ ಜಿಲ್ಲೆಯ ರೈತ ಮೋರ್ಚಾ ಬಸವನ ಬಾಗೇವಾಡಿ ಕ್ಷೇತ್ರದ ಗೊಳಸಂಗಿಯಲ್ಲಿರತಕ್ಕಂಥ ರೈತ ಮೋರ್ಚಾ ಮುಖಾಂತರವಾಗಿ ಇಡೀ ಜಿಲ್ಲೆಯ ಜನರಿಗೆ ನಡೆಸಿಕೊಳ್ಳಲಿಕ್ಕೆ ಬಯಸ್ತೇನೆ.